ಎಷ್ಟೊಂದು ಸುಂದರವಾಗಿ ಶೋಭಿಸುತ್ತದೆ ಈ ಬೃಂದಾವನ. ಇಲ್ಲಿನ ಚಿತ್ರಿತ ತಲೆಗಳನ್ನ ನೋಡ್ತಾ ಇದ್ರೆ ಜೀವಂತ ಪ್ರಾಣಿಗಳನ್ನೇ ನೋಡಿದಷ್ಟು ಸಂತೋಷವಾಗ್ತಾ ಇದೆ ನನ್ನ ಮನಸ್ಸು. ಆ ಜಲಕ್ರೀಡೆ ಆಡುತ್ತಿರುವ ಶ್ರೀಕೃಷ್ಣನನ್ನ ನೋಡಿ ನಾನೇ ಮೈಮೈ. ಓ ನನ್ನ ಹಕ್ಕಿ ಪಕ್ಷಿಗಳೇ, ನಿಮ್ಮ ಜೊತೆ ನಾನು ಹಾಡಲು ನರ್ತಿಸುತ್ತಿರುವ ನರ್ತಕಿ ಯಾರಿಗಬಹುದು? ಆ ಚಂದ್ರನ ಹಿಂಬಾಲಿಸಿದ ಚಕೋಳಿಯು ಅಥವಾ ಆ ದೇವೇಂದ್ರನ ಸಭಾಂಗಣದ ರಂಭವು? ಏಹೇ, ಅಂಬುಜಮುಖಿಯಂತೆ ವರ್ಣರಂಜಿತವಾಗಿ ಶೋಭಿಸುವ ಇವಳ ಛಾಯಾಗ್ರಹಕ್ಕೆ ಮಂಜಾಗಿ ಹೋದವು ನನ್ನ ಕಣ್ಣುಗಳು. ಅಕ್ಷರ ಸಹ ಬರೆಯಲು ಸಾಲದೆ ಬಲುಕುವ ಇವಳ ಸೊಂಟ ಮತ್ತು ಕಂಠದ ಜೊತೆ ನಂಟಿರುವ ಇವಳ ಮೊಗಸ್ತನಗಳನ್ನು ಕೆತ್ತಿ ಚಿತ್ರಿಸಿದ ಕಡೆಗಾರ ಎಂತ ಸುಂದರನು. ಏನೇ ಆಗಲಿ, ಈ ಸುಂದರಿಯ ಸವಿರುಚಿ ಸವಿಯಲೇಬೇಕು. ಹಲೋ ಮಿಸ್, ಅರ್ಥವಾಯಿತು. ಅಷ್ಟೇ ಅಲ್ಲ, ಅನೇಕ ವರ್ಷಗಳಿಂದ ಸಂಸದ ಶಾಸಕನಾಗಿ ಹಲವಾರು ಮಂತ್ರಿ ಸ್ಥಾನ ಪಡೆದು ಮುಂದೆ ಸಿಎಂ ಸೀಟ್ಗಾಗಿ ಕಾದುಕೊಳ್ಳುವ ದಿಟ್ಟ ರಾಜಕಾರಣಿ ಮಗಳು ನಾನು. ಯಾಕಂತೂ ಅಲ್ಲ, ಸಂತೋಷ ಉಕ್ಕಿ ಬಂದು ಕೇಳಿದೆ. ಯಾಕಂದ್ರೆ ದಿಟ್ಟಿ ಜೀಣಿ ಮಾಡಿದ ನಿನ್ನ ಕುಡಿ ಹುಬ್ಬಿನ ಮಧ್ಯದಲ್ಲಿ ಮುದ್ದಾಗಿ ಮಿನುಗುವ ನಿನ್ನ ಕಂಗಳಲ್ಲಿ ಎದ್ದು ಕಾಣುವ ನಿನ್ನ ಒಂದೊಂದು ಅಂಗಾಂಗದ ಸೌಂದರ್ಯದ ಸಿರಿ ನೋಡಿದರೆ ನನ್ನ ಬುದ್ಧಿ ಭ್ರಮೆಯಾಗಿ ಹೋಗಿದೆ. ನಿನ್ನ ಮುಂದೆ ಆ ವಿಶ್ವ ಸುಂದರಿಯೂ ಏನೂ ಅಲ್ಲ. ನಿಮಗೆ ತುಂಬಾ ಇಷ್ಟ ಹೊಗಳಿದಕ್ಕೆ ಹೌದು, ತಾವು ಯಾರು? ಎನಿಸಿಕೊಂಡಿರುವ ಒನ್ ಅಂಡ್ ಓನ್ಲಿ ವಿಕ್ರಮ್, ಅರ್ಥಾತ್ ನಿನ್ನ ತಂದೆಯ ಹಲವಾರು ಫ್ಯಾಕ್ಟರಿಗಳ ಮ್ಯಾನೇಜಿಂಗ್ ಡೈರೆಕ್ಟರ್. ನೀವು ನಮ್ಮ ಫ್ಯಾಕ್ಟರಿ ಎಂಡಿ ಆಗಿ ಕೆಲಸ ಮಾಡಿದ್ದಕ್ಕೆ, ನನ್ನನ್ನು ಇಷ್ಟೊಂದು ವರ್ಣಿತವಾಗಿ ನನ್ನನ್ನು ಹೊಗಳಿದ್ದಕ್ಕೆ ನಿಮಗೆ ಮತ್ತೊಮ್ಮೆ ಥ್ಯಾಂಕ್ಸ್ ಹೇಳ್ತೀನಿ. ತಾವಿನ್ನು ಹೋಗ್ಬೋದು.
ಕನರತಿ ನೀನಾದರೆ ಕೇಳಿದರೆ ಈಗಲೇ ನಿನ್ನ ಕೊರಳಲ್ಲಿ ಕಂಗೊಳಿಸುವುದು ಈ ಮುತ್ತಿನ ಮಾಂಗಲ್ಯ. ವಿಕ್ರಮ್, ಮಾಂಗಲ್ಯ ತೋರಿಸಿ ಮಾಡಿದೆ ಅಂತ ಮುಂದೆ ಬಂದಿದ್ದೆ, ಅಂಗಾಂಗವನ್ನ ಸುತ್ತಕೊಳ್ಬೇಕಾಗುತ್ತೆ ಈ ನಿನ್ನ ಕೈಯಲ್ಲಿ. ನಿನ್ನ ಶೀಲ ತಿಂದು
ಕೈ ಬಿಟ್ಟು ನಿಲ್ಲಲೇ ಈ ಭವ್ಯ ಭಾರತದ ದಿವ್ಯ ನಾರಿಯಣ್ಣ. ನೋಡಿ ವಿಕ್ರಮ್, ಇಂಥ ಹೆಣ್ಣು ಮಕ್ಕಳು ಇಟ್ಟುಕೊಳ್ಳೋ ಅರಿಶಿನ ಕೊಕ್ಕಾಣಿ ನಮ್ಮ ನಾಡಿನ ಬಾವುಟನಾಗಿ ಮಾಡಿಕೊಂಡು ನಾವು ಆ ಬಾವುಟನೆ ಮುಟ್ಟಿದ್ರೇ ಬಿಡಲ್ಲ. ಇನ್ನಿಂಥ ಹೆಣ್ಣು ಮಕ್ಕಳನ್ನು ಮುಟ್ಟಿದ್ರೆ ಬಿಡ್ತೀವ ಕತ್ತರ್ ಸಾಚಿರ್ತೀನಿ. ಮೇರೆ ಪ್ಯಾರ್ ಕೆ ಚದರಂಕಿ ಕೇಲ್ ಮೈ ನಿರಂತರ ಪೇರಿಗಿಂದೆ ಬಾರಿ ಜಾಲನೆ ಹುಡುತ್ತನಾರು. ನೀಲಂಟಿ ನೀಚಮೈನ ಪಿಲ್ಲಲು ಕಣ್ಣು ಕತ್ತರಿಸಂಡಿ ವೀಡಿನ ತಂ ತಾಗವಡು ಸತ್ಯವಂತ ನಿತ್ಯ ಹೆಣ್ಣು ಮಕ್ಕಳ ಮೇಲರಿಗಿ ತಮ್ಮ ಸಾರಜನವನ್ನು ಬಿಸೋಡಿನಂತ ಏಸಿ ನಮ್ಮ ಮಕ್ಕಳ ಕಣ್ಣು ಕೆತ್ತು ಬೀಸಿ ರಕ್ತ ಕುಡಿಯುವ ಸತ್ಯವಂತ ನಿತ್ಯ ಸಮಾಜದಲ್ಲಿ ನಿಮ್ಮಿಂದಾಗುತ್ತಿರುವ ಅನ್ಯಾಯಗಳು ಕೊಟ್ಟು ಭ್ರಷ್ಟಾಚಾರದ ವಿರುದ್ಧ ಕಿಡಿಕಾರಿ ಧರ್ಮ ಸಾಮ್ರಾಜ್ಯ ನಿರ್ಮಿಸಬೇಕೆಂಬ ಹಠ ತೊಟ್ಟಿರುವ ಪರಮ ಸತ್ಯ ನಾನು ಪರಮ ಸತ್ಯ ಸತ್ತು ಹೋಗಿರುವಾಗ ನಿನ್ನಂತವನ ಬೆದರಿಕೆ ನನಗಲ್ಲ. ಮರ್ಯಾದೆಯಿಂದ ನೀನಿವಳ ಕೈ ಬಿಟ್ಟು ಹೋಗದಿದ್ದರೆ ನಿನ್ನ ಗತಿ ಅದು ಗತಿ ಆದೀತು. ನೀನಿನ ಎಚ್ಚರಿಕೆಗೆ ಮಾತು ಗೆದರಿ ನನ್ನ ಕೆಚ್ಚಲೆ ಬೆಳೆಸಿಕೊಳ್ಳುವಂತ ನಾಮರ್ಥ ನಾನಲ್ಲ. ಒಮ್ಮೆ ಕೈಗೆ ಕಂಕಣ ಕಟ್ಟಿ ನನ್ನ ವೈದ್ಯಕ್ಕೆ ಒಂದು ಕೊಟ್ಟು ದುಡಿಕಿದರೆ ಸಾಕು. ನಿನ್ನಂತ ಸಾವಿರ ಪುಣ್ಯಗಳು ಬಂದರು ಒಂದೇ ಕ್ಷಣದ ರಕ್ತ ಚಿಟ್ಟು ಬಿಡ್ತೀನಿ. ಆತ ಆಪತ್ರೆ ಗಂಡಿನ ನಿನ್ನೆ ಗೆದ್ರ ಆಗಿದ್ರು ಮತ್ತು ಅದೇನ ನನ್ನ ದಾಟಿಗಳನ್ನ ಈ ಶಕ್ತಿಯನ್ನ ತೋರಿಸುವ ನೀನು ಹಿಂದೆ ನಿನ್ನ ಮನ ತಾಯಿಯ ಕೊಲೆಯಾದಾಗ ಎಲ್ಲಿ ಅಡಗಿತ್ತು ಈ ನಿನ್ನ ಗಂಡಸ್ತನ ಎಂಬ ಶೈಲ. ನೀ ಆ ಪಾಪಕ್ಕಿನ ತಲವಾರ್ ನಿನ್ನಲ್ಲಿದ್ದಿದ್ದೆ ಆದರೆ ಆ ಕೆಲಸ ಮಾಡಿ ತೋರಿಸು ನೋಡೋಣ. ವಿಕ್ರಮೋ ವಿಕ್ರಮೋ ವಿಕ್ರಮ ಮಲಗಿದ ಸರ್ಪನ ಮಡಿಗೆ ಮಲತಾಯಿ ಪ್ರಾಣಕ್ಕೆ ಕಾರಣವಾದವರು ಯಾರೆಂದು ಗೊತ್ತಾದರೆ ಬರೀ 10 ಸೆಕೆಂಡ್ 10 ಸೆಕೆಂಡಿನಲ್ಲಿ ಅವರು ನೆತ್ತಿ ಸೇರಿರ್ತೀನಿ. ಹೇ ವಿಕ್ರಮ, ಈನನ ಆವೇಶ ಹೊಡೆದರೆ ನೀ ಇಲ್ಲಿ ಬಿಡದೆ ಇಲ್ಲಿ ನಿಂತರ ಮೊದಲು ನಿನ್ನ ದೇಹವನ್ನು ಕಡಿಮೆಯನ್ನು ಎಚ್ಚರ ಮಗಳು ದಾಹ ತೀರಿಸುವ ನನ್ನ ಮೋಹಕ್ಕೆ ಪಾಶಯಸದ ಈ ಸುಂದರ ಕುಸುಮವನ್ನು ಹಸಿದ ಸಿಂಹದಂತೆ ಒಂದೊಂದು ದಿನವಾದರೂ ಬೇಟೆಯಾಡದೆ ಬಿಡಲಾರೆ. ಸದ್ಯ ಇದು ನನ್ನ ಚಾಲೆಂಜ್. ನೆನಪಿರಲಿ ಶ್ರೀಮಂತರ ಮಗಳು ಏನ್ರಿ ಕವಿ ಶ್ರೀಮಂತರ ಮಗಳು ಒಂದು ದುರಂಕಾರ ತಿರುಗಿದ್ರು ಇದೇ ಲಕ್ಷ ಗೊತ್ತಾಗ್ತದೆ. ಹೋಗಿ ಹೋಗಿ ಮನೆಗೆ
ನಿಲ್ಲಿಸತ್ತೇವಂತ ನೀವೆಂತವರು ಅಂತ ನನಗೀಗ ಅರಿವಾಯಿತು. ಈ ಭೇಟಿಗಾರನ ಬಲೆಯಿಂದ ನನ್ನ ಮಾನ ಪ್ರಾಣವನ್ನ ಕಾಪಾಡಿದ ತೀರಾ ನೀವು ಅಂತ ನಮ್ಮ ಮನೆಯಲ್ಲಿ ನಿಮಗೆ ಬಾಯಿಗೆ ಬಂದ ಹಾಗೆ ಮಾತನಾಡಿಬಿಟ್ಟೆ. ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡಿ. ಇರ್ಲಿ, ಒಂಟಿ ಆದ ನೀವು ಮನೆಗೆ ನಡೆಯಿರಿ, ನಾ ಬರ್ತೀನಿ. ನಿಲ್ಲು ಸತ್ಯ, ಸತ್ಯ ನನ್ನಲ್ಲಿದ್ದ ದುರಂಕಾರವೆಲ್ಲವೂ ದೂರಾಗಿ ನಿಮ್ಮಲ್ಲಿ ನಾನು ಮರುಹೊಕ್ಕಿದ್ದೆ. ಈ ನಿಮ್ಮ ಶೌರ್ಯ ಧೈರ್ಯವನ್ನ ಕಂಡು ನಾನು ತುಂಬಾ ಮೆಚ್ಚಿಕೊಂಡಿದ್ದೇನೆ. ನನ್ನ ಧೈರ್ಯ ಶೌರ್ಯ ಮೆಚ್ಚಿಕೊಳ್ಳುವುದಕ್ಕಿಂತ ಮುಂಚಿತವಾಗಿ ಆ ನಿನ್ನ ಚಿಕ್ಕ ಮನಸ್ಸಕ್ಕೆ ಅರ್ಥ ಮಾಡಿಕೊಂಡು ನಿನ್ನ ತಾಯಿ ಯಾರಿಂದ ಕೊಲೆ ಆಯ್ತಂದು ಅದನ್ನು ಯೋಚನೆ ಮಾಡಪ್ಪ ಮೊದಲು. ಅಷ್ಟೇನ, ಅದರ ಬಗ್ಗೆ ನಾನು ಸ್ಟಡಿ ಮಾಡ್ತೀನಿ. ಆದ್ರೆ ನೀವು ಮಾತ್ರ ನನ್ನನ್ನ ಸತಿಯನ್ನಾಗಿ ಸ್ವೀಕರಿಸಿ ಅಂತ ನಾನು ಮಾಡಿ ಹೇಳ್ತು ಬೇಡಿ. ಮೊದಲು ಈ ಮಾತನ್ನು ತೆಗೆದಾಕು, ಯಾಕಂದ್ರೆ ನನ್ನ ಹುಟ್ಟು ಕುಲವೈರಿಯಾದ ನಿನ್ನ ತಂದೆಯಿಂದ ನಿನಗೆ ತೊಂದರೆ ಆಗಬಹುದು. ಅದು ಅಲ್ಲದೆ ಈ ನಿನ್ನ ಶ್ರೀಮಂತದ ಒಡತಿಗೆ ಈ ಬಡವ ಜೊತೆ ಆಗಲಾರ. ಸತ್ಯ, ಎಂತ ತೊಂದರೆ ಬಂದರೂ ಕೂಡ ಅದನ್ನ ಎದುರಿಸಿ ಸದಾ ನಿಮ್ಮ ಚರಣದಾಸಿಯಾಗಿ ಸಾಯಿದೆ. ಬಾ ಸತ್ಯ, ಹೂವು ಎಷ್ಟೇ ಎತ್ತರಕ್ಕೆ ಉಪ್ಪಳಿಕೆಯಲ್ಲಿ ಬೆಳೆದ್ರೂ ಕೂಡ ಹೂವಿನ ಸುಗಂಧವನ್ನ ಹೀರುವ ಶಕ್ತಿ ದುಂಬಿಗೆ. ನಾನು ಎಷ್ಟೇ ಹಣದ ಒಡತಿ ಇದ್ರೂ ಕೂಡ ನಾನೇ ಅಂದ್ರೆ ನಿಮ್ಮ ಸತಿ. ನಿತ್ಯ ಬೆಳಗುವ ಸೂರ್ಯಚಂದ್ರ ಮೇಲಾನೇ ಮಾಡಿ ಸತ್ಯವಾಗಿಯೂ ಅಂತ ಐ ಲವ್ ಯು. ಸತ್ಯ, ಐ ಲವ್ ಯು. ಮುಂಜಾನೆ ಮಂಜಿನಲ್ಲಿ ತೇಜ ಪುಂಜವಾಗಿ ಕಾಣಿಸುವ ಈ ನಿನ್ನ ಹೃದಯವನ್ನು ರಂಜಿಸಿ ಆನಂದಿಸುವ ದೊರೆಯನ್ನು ನಡಿ ಆನಂದಿಸುತ್ತೇನೆ.